ಭಟ್ಕಳದ ಶ್ರೀ ಚನ್ನಪಟ್ಟಣ ಹನುಮಂತ ದೇವಸ್ಥಾನದ ಮಹಾರಥೋತ್ಸವದ ಹಿನ್ನೆಲೆಯಲ್ಲಿ ಪೊಲೀಸ್ ಇಲಾಖೆಯ ವತಿಯಿಂದ ಶಾಂತಿ ಸಭೆ ನಡೆಸಲಾಯಿತು. ಈ ವೇಳೆ ಮಾತನಾಡಿದ ಸಹಾಯಕ ಆಯುಕ್ತರು, ಸಾರ್ವಜನಿಕರು ತಮ್ಮ ತಮ್ಮ ಜವಾಬ್ದಾರಿ ಅರಿತು ನಡೆದುಕೊಳ್ಳಬೇಕಿದೆ ಎಂದರು. ಭಟ್ಕಳ ತಾಲೂಕಿನ ಊರ ದೇವರಾದ ಶ್ರೀ ಚನ್ನಪಟ್ಟಣ ಹನುಮಂತ ದೇವಸ್ಥಾನದ ಮಹಾರಥೋತ್ಸವ ಹಿನ್ನೆಲೆ ಶಹರ ಪೊಲೀಸ್ ಠಾಣೆ ವತಿಯಿಂದ ಠಾಣಾ ಕಚೇರಿಯಲ್ಲಿ ಶಾಂತಿ ಸಭೆಯನ್ನು ನಡೆಸಲಾಯಿತು. ಸಭೆಯ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದ ಸಹಾಯಕ ಆಯುಕ್ತ ಸಾಜಿದ್ ಮುಲ್ಲಾ, ಎಲ್ಲ ಧರ್ಮದ ಜನರು ವರ್ಷಂಪ್ರತಿ ನಡೆಯಲಿರುವ ಮಹಾರಥೋತ್ಸವವನ್ನು ಸಂತಸ ಸಡಗರದಿಂದ ನಡೆಸುತ್ತಾ ಬಂದಿದ್ದಾರೆ. ಈ ಬಾರಿಯ ಜಾತ್ರೆಯು ಎಲ್ಲರ ಸಹಕಾರದಿಂದ ಶಾಂತಿಯುತವಾಗಿ ವ್ಯವಸ್ಥಿತ ರೀತಿಯಲ್ಲಿ ನಡೆಯಲಿದೆ. ಸಾರ್ವಜನಿಕರು ತಮ್ಮ ತಮ್ಮ ಜವಾಬ್ದಾರಿ ಅರಿತು ಜಾತ್ರೆಯಲ್ಲಿ ಪಾಲ್ಗೊಂಡರೆ ಪೊಲೀಸ್ ಇಲಾಖೆಗಳಿಗೆ ಹೆಚ್ಚಿನ ಹೊರೆಯಾಗುವುದು ಕಡಿಮೆಯಾಗಲಿದೆ ಎಂದು ಹೇಳಿದರು. ನಮ್ಮ ನಮ್ಮ ಊರಲ್ಲಿ ನಾವು ಕೂಡ ಅನೇಕ ಜಾತ್ರೆಗಳು, ಎಲ್ಲ ಊರಲ್ಲಿ ಜಾತ್ರೆ ಆಗ್ತದೆ, ಭಟ್ಕಳದಲ್ಲಿ ಅಷ್ಟೇನು ಜಾತ್ರೆ ಆಗಲ್ಲ ಅಲ್ಲ, ಎಲ್ಲ ಊರಲ್ಲಿ ಜಾತ್ರೆ ಆಗ್ತದೆ, ಎಲ್ಲ ಊರಲ್ಲಿ ಎಲ್ಲ ಹಬ್ಬಗಳು ಆಗ್ತವೆ. ಆದ್ರೆ ಇಲ್ಲಿ ವಾತಾವರಣ ಹೇಗಿದೆ ಅಂದ್ರೆ, ನಾವೆಲ್ಲರೂ ಸೇರಿ ಎಲ್ಲ ಜಾತ್ರೆ ಎಲ್ಲ ಹಬ್ಬ ಮಾಡ್ತೀವಿ. ಇದಕ್ಕೆ ಒಂದು ಹಿಂದೆ ಒಂದು ಕಹಿ ಘಟನೆ ಕಾರಣ ಇರಬಹುದು. ಆ ಕಹಿ ಘಟನೆಯಿಂದ ಇವತ್ತು ಎಷ್ಟು ಸಿಹಿ ಬೆರೆತಿದೆ ಅಂದ್ರೆ, ನಿಮ್ಮ ಮುಖಗಳನ್ನು ನೋಡದೆ, ನಿಮ್ ಜೊತೆಗೆ ಚರ್ಚೆ ಮಾಡದೆ, ಆಯಾ ಧರ್ಮದ ಜಾತ್ರೆ ಆಗಿರ್ಬೋದು, ಹಬ್ಬ ಆಗಿರ್ಬೋದು, ನಾವು ಯಾವಾಗ್ಲೂ ಕೂಡ ನೇರವಾಗಿ ನಮ್ಮ ಪಾಡಿಗೆ ನಾವು ಮಾಡಿದ್ದಿಲ್ಲ. ಏನ್ ಖುಷಿ ಅಂದ್ರೆ, ಎಲ್ಲರೂ ಸೇರ್ತೀವಿ, ಏನಿದೆ ಅಂತ ಎಲ್ಲಾ ಧರ್ಮದವರಿಗೆ, ಎಲ್ಲಾ ಸಂಪ್ರದಾಯಸ್ಥರಿಗೆ, ಎಲ್ಲರಿಗೂ ಗೊತ್ತಾಗ್ತದೆ. ಜೊತೆಗೆ ನಮ್ ಜವಾಬ್ದಾರಿ ಏನ್ ಅನ್ನೋದು ಗೊತ್ತಾಗ್ತದೆ, ಎಲ್ಲರೂ ಕೂಡ ಪಾಲ್ಗೊಳ್ತಾರೆ. ಇಷ್ಟು ಖುಷಿ ಆಗ್ತದೆ ಅಂದ್ರೆ, ನಾವು ಈಗ ಇದು ಹನುಮಂತ ದೇವರ ಜಾತ್ರೆ, ಪ್ರತಿಯೊಂದು ಊರಲ್ಲಿ ಹನುಮಂತ ದೇವರ ಹನುಮಂತ ಜಯಂತಿ ಅಂತ, ನಮ್ ಕಡೆಗೆ ಹನುಮಾನ್ ಜಯಂತಿ ಇದು ಏಪ್ರಿಲ್ ತಿಂಗಳಲ್ಲಿನೇ ಯೂಶುವಲಿ ಬರ್ತದೆ. ಈಗ ತಾವ್ ಹೇಳಿದಂಗೆ ಓಕುಳಿನೂ ಆಡ್ತಾರೆ. ತಹಶೀಲ್ದಾರ್ ಎನ್ ಬಿ ಪಾಟೀಲ್ ಮಾತನಾಡಿ, ಧರ್ಮ ಎಲ್ಲರಿಗೂ ಒಂದೇ, ನಮ್ಮಲ್ಲಿ ಮಾನವೀಯ ಅಂಶ ಮರೆಯಾಗದಿದ್ರೆ ಸಮಾಜದಲ್ಲಿ ಸರ್ವರು ಸಮಾಧಾನದಿಂದ ಇರಲು ಸಾಧ್ಯ. ಈ ಹಿಂದೆ ಜಾತ್ರೆ ಶಾಂತಿಯುತವಾಗಿ ನಡೆದುಕೊಂಡು ಬಂದಿದ್ದು, ಈ ಬಾರಿಯೂ ಸಹ ಜವಾಬ್ದಾರಿಯಿಂದ ಜಾತ್ರೆಯ ಸಮಯದಲ್ಲಿ ಜನರಿಗೆ ಯಾವುದೇ ರೀತಿಯ ತೊಂದರೆಯಾಗದಂತೆ ನೋಡಿಕೊಳ್ಳುವುದು ಇಲಾಖೆಗಳ ಕರ್ತವ್ಯವಾಗಿದೆ. ಅದಕ್ಕೆ ನಾವು ಬದ್ಧರಾಗಿ ತಮ್ಮ ಕರ್ತವ್ಯವನ್ನ ನಾವು ನಿಭಾಯಿಸುತ್ತೇವೆ ಎಂದರು. ಧರ್ಮ ಎಲ್ಲರಿಗೂ ಒಂದೇ ಆಗಿದೆ. ನಾವು ಹೇಳೋದು ಮಾನವ ಕುಲ ಎರಡೇ ಒಂದು ಗಂಡು ಒಂದು ಹೆಣ್ಣು. ಸಮಾಜದಲ್ಲಿ ಸರ್ವರು ಸಮಾಧಾನದಿಂದ ಇರೋಕೆ ಯಾವಾಗ ಸಾಧ್ಯ ಅಂದ್ರೆ, ನಾವು ಮಾನವೀಯರು ಅನ್ನೋದನ್ನ ಮರಿಬಾರದು. ಅನೇಕ ವಿಷಯಗಳನ್ನ ಚರ್ಚೆ ಮಾಡಿದ್ದೀವಿ ಈ ಒಂದು ಅವಧಿನಲ್ಲಿ. ವಿವಿಧ ಇಲಾಖೆಯವರಿಗೆ, ಅವರು ಬಿಎಸ್ಎನ್ಎಲ್ದವ್ರು ಇರ್ಬೋದು, ಯಾಕಂದ್ರೆ ನಿಮ್ದು ಪಲ್ಲಕ್ಕಿ ಹೋಗ್ತಾ ಇರ್ತದೆ, ಆರನೇ ತಾರೀಕಿಂದ ಹತ್ತನೇ ತಾರೀಕಿನವರೆಗೆ ಅಲ್ಲಲ್ಲಿ ಪಲ್ಲಕ್ಕಿ ತಗೊಂಡು ಹೋಗ್ತಕ್ಕಂಥ ವ್ಯವಸ್ಥೆ ಇರುವಾಗ, ಆಯಾ ಗಲ್ಲಿನಲ್ಲಿ ಅದು ರೋಡ್ ನಲ್ಲಿ ಬರ್ತಕ್ಕಂಥ ಎಸ್ಕಾಂನಿಂದ ಲೈಟ್ ತೆಗೆದಿರ್ಬೋದು, ಬಿಎಸ್ಎನ್ಎಲ್ ವೈರಿಂಗ್ ಇದ್ರೆ ತೆಗೆದಿದ್ದಾಗಿರ್ಬೋದು, ಜನರಿಗೆ ಯಾವುದೇ ತರಹದ ತೊಂದರೆ ಆಗದ ಹಾಗೆ ನೋಡಿಕೊಳ್ಳೋದು ಇಲಾಖೆ ಕರ್ತವ್ಯ ಇದೆ. ನಾವು ಮಾಡತಕ್ಕಂಥ ವ್ಯವಸ್ಥೆಯನ್ನ ಮುಂಬರುವ ದಿನ, ಇನ್ನೂ ಎರಡು ದಿನ ಇದೆ, ಐ ವಿಲ್ ಟಾಕ್ ಟು ಎಸ್ಕಾಂ ಇವನ್ ಬಿಎಸ್ಎನ್ಎಲ್, ಅದನ್ನ ನಾವು ಮುಂಜಾಗ್ರತೆ ತಗೊಳ್ಬೇಕು. ಜೊತೆಗೆ ಯುಜಿಡಿ ಲೈನ್ ಡ್ರೈನೇಜ್ ಬಗ್ಗೆ ಹೇಳಿದ್ರ, ಏಕಕಾಲದಲ್ಲಿ ಎರಡು ದಿನದಲ್ಲಿ ಮಾಡಲಿಕ್ಕೆ ಅದು ಸಾಧ್ಯವೂ ಆಗಿಲ್ಲ. ಈ ವೇಳೆ ನಾಮದಾರಿ ಸಮಾಜದ ಪ್ರಮುಖ ವೆಂಕಟೇಶ್ ನಾಯ್ಕ ಮಾತನಾಡಿ, ಇಲ್ಲಿನ ಪಟ್ಟಣ ವ್ಯಾಪ್ತಿಯಲ್ಲಿ ಕೆಲವೊಂದು ಕಡೆ ಯುಜಿಡಿ ಕಾಮಗಾರಿ ಗೊಂದಲದಿಂದ ಕುಡಿಯುವ ನೀರಿನ ಸಮಸ್ಯೆ ಇದೆ. ಜಾತ್ರೆ ವೇಳೆ ಮನೆಗೆ ಸಂಬಂಧಿಕರು ನೆಂಟರು ಬರುವುದರಿಂದ ನೀರಿನ ಅಭಾವ ಉಂಟಾಗಲಿದೆ. ಈ ಬಗ್ಗೆ ಕ್ರಮಕ್ಕೆ ಮುಂದಾಗಬೇಕು ಎಂದು ಆಗ್ರಹಿಸಿದರು. ಈ ವರ್ಷ ನಮ್ಮ ಪಟ್ಟಣ ಜಾತ್ರೆ ಬಂದಿದೆ, ನಮಗೆ ಜಾತ್ರೆ ಮಾಡುವುದರಿಂದ ಖುಷಿ ಆಗ್ತದೆ. ಆದ್ರೆ ನಮ್ಮ ಏರಿಯಾ ಅಂತಲ್ಲ, ಇಡೀ ನಮ್ಮ ಜಗತ್ತಿಗೆ ಇರ್ಬೋದು, ಕುಡಿಯೋ ನೀರು ಮುಖ್ಯ. ನಮ್ಮ ಏರಿಯಾದಲ್ಲಿ ಕುಡಿಯೋ ನೀರಿನ ಸಮಸ್ಯೆ ಬಹಳ ಆಗಿದೆ. ಅದರಲ್ಲೂ ಯುಜಿಡಿ ಇದರಿಂದ ಪ್ರತಿ ಒಂದು ಯಾರದೇ ಮನೆ ಬಾಗಿಲ್ಲ, ಎಲ್ಲ ಮನೆ ಬಾವಿನೂ ಹಾಳಾಗಿರ್ತದೆ. ನಾವು ಜಾತ್ರೆ ಮಾಡಬೇಕಾದ್ರೆ ನಮ್ಗೆ ನೀರು ಬೇಕು, ಹಬ್ಬ ಮಾಡ್ತೇವೆ ಅಥವಾ ಏರಿಯಾದೆಲ್ಲ ಕರಿತೇವೆ. ಅದಕ್ಕೆ ದಯವಿಟ್ಟು ತಾವು ಇದ್ರ ಬಗ್ಗೆ ತಮ್ಮ ಗಮನಕ್ಕೆ ನಾವು ತಂದಿದ್ದೇವೆ. ನಮ್ಗೆ ಆದಷ್ಟು ಬೇಗ ನಮ್ಮ ಏರಿಯಾದ ಯುಜಿಡಿ ಇದ್ರ ಬಗ್ಗೆ ದಯವಿಟ್ಟು ಒಂದು ಸರಿ ಮಾಡಿಕೊಡ್ಬೇಕು ಅಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ. ಡಿವೈಎಸ್ಪಿ ವ್ಯಾಲೆಂಟೈನ್ ಡಿಸೋಜಾ ಮಾತನಾಡಿ, ಈ ಹಿಂದಿನ ಎಲ್ಲ ಜಾತ್ರೆ ಹಬ್ಬದ ವೇಳೆಯಲ್ಲಿ ನೀಡಲಾದ ಭದ್ರತೆಗೆ ಪೂರಕವಾಗಿ ಸಾರ್ವಜನಿಕರು ಸ್ಪಂದಿಸಬೇಕು. ಜಾತ್ರೆಯಲ್ಲಿ ಹೆಚ್ಚಿನ ಸ್ವಯಂ ಸೇವಕರನ್ನು ನಿಯೋಜನೆ ಮಾಡಬೇಕು. ಚುನಾವಣೆಯ ದಿನ ಸಮೀಪ ಇರುವುದರಿಂದ ಯಾವುದೇ ಸಮಸ್ಯೆಯಾಗದಂತೆ ಎಲ್ಲ ಭದ್ರತೆಯನ್ನ ಒದಗಿಸಲಿದ್ದೇವೆ ಎಂದರು. ಗಣಪತಿ ಹಬ್ಬ ಆಗಿರ್ಬೋದು, ಬಕ್ರೀದ್ ಹಬ್ಬ ಆಗಿರ್ಬೋದು, ಇತರ ಭಾಳಷ್ಟು ಬಂದೋಬಸ್ತ್ಗಳು ಬಂತು. ತಾವೆಲ್ಲರೂ
ನನ್ನ ಜೊತೆಗೆ ಸೇರಿ ನಮ್ಮ ಇಲಾಖೆಯ ಹಿರಿಯ ಅಧಿಕಾರಿಗಳ ಜೊತೆ ಸಿಬ್ಬಂದಿ ಜೊತೆ ಸೇರಿ ಎಲ್ಲ ಬಂದೋಬಸ್ತನ್ನ ಅಚ್ಚುಕಟ್ಟಾಗಿ ನಿರ್ವಹಿಸಿದ್ದು ತಾವೆಲ್ಲ ಯಾವುದೇ ಒಂದು ಅಹಿತಕರ ಘಟನೆಗೆ ಅವಕಾಶ ಕೊಡದಂಗೆ ನಮ್ಮೊಂದಿಗೆ ಸಹಕರಿಸಿದ್ದಕ್ಕೆ ತಮಗೆಲ್ಲರಿಗೂ ನನ್ನ ವೈಯಕ್ತಿಕವಾಗಿ ಹಾಗೂ ಇಲಾಖಾ ಪರವಾಗಿ ನಾನು ಕೃತಜ್ಞತೆಯನ್ನ ಸಲ್ಲಿಸುತ್ತೇನೆ. ಸಭೆಯಲ್ಲಿ ವಿವಿಧ ಸಮಾಜದ ಮುಖಂಡರು ಉಪಸ್ಥಿತರಿದ್ದರು. ವಿಸ್ಮಯ ನ್ಯೂಸ್, ಎಸ್ ಉದಯ ನಾಯ್ಕ್, ಭಟ್ಕಳ.